ದೊಡ್ಡ ಪತ್ರೆ ಇದು. ಏನ್ ಮಾಡ್ತೀವಿ ಈಗ ಅದರಲ್ಲಿ? ಇವಾಗ ಏನಿಲ್ಲ, ಇದು ಏನ್ ಮಾಡೋದು ಅಂದ್ರೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟಿ ಹಾ ಆಳ್ಗಳಲ್ಲಿ ಹಾ ಬಾಯಿ ತೊಳ್ಕೊಂಡು ಚೆನ್ನಾಗಿ ಹಾಕೊಂಡ್ ರಸ ಕುಡಿಬೇಕು. ಏನಾಗ್ತದೆ ಕುಡಿದ್ರೆ? ಅದು ಕೆಮ್ಮು ಕಪ್ಪ ಹಾ ಮತ್ತೆ ಮೈಲೆಲ್ಲ ತಿಂಬ್ರು ತರ ಬರೋದು, ಕಡ್ತ ಬರೋದು, ಹಾ ಅವೆಲ್ಲ ತಿಂದ್ರೆ ಹಾ ತುಂಬಾ ಒಳ್ಳೇದಿದು. ಈಗ ಕೆಮ್ಮು ಬಂದ್ರೆ ಇದನ್ನೇ ತಿನ್ನೋದೇನು? ಇದನ್ನೇ ತಿನ್ಬೇಕು. ದೊಡ್ಡ ಪತ್ರೆ ತಿನ್ಬೇಕು. ಆಮೇಲೆ ಚಟ್ನಿಗೆ ಹಾಕೋಬಹುದು, ಚಟ್ನಿ ಮಾಡೋದು, ಹಾ ಕಾಯಿ ಚಟ್ನಿ ಮಾಡ್ಬೋದು, ಇದ್ ತಿಂದ್ರೆ ಕೆಮ್ಮು ಕಸಾಯಕ್ಕೆ ಹಾಕೊಂಡ್ ಮಾಡ್ಬೋದು. ಹೌದು, ತಿಂದ್ರೆ ಕೆಮ್ಮು ಹೋಗುತ್ತೆ. ತಿಂತೀನಿ ತಡಿ ಹಂಗಾರೆ.